ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ ಕನ್ನಡ ಸ್ಪೋರ್ಟ್ಸ್ ಎಕ್ಸ್ಪರ್ಟ್ ಯೂಟ್ಯೂಬ್ ಚಾನಲ್. ಆರ್ ಸಿ ಬಿ ವರ್ಸಸ್ ಡೆಲ್ಲಿ ಮ್ಯಾಚ್ ಕಂಪ್ಲೀಟ್ ಆಗಿದೆ. ಮ್ಯಾಚ್ ಮುಗಿದ ಮೇಲೆ ನಮ್ಮ ಯುಜಿ ಚಹಲ್ ಅವರು ಡ್ರೆಸ್ಸಿಂಗ್ ರೂಮಲ್ಲಿ ಏನು ಹೇಳ್ತಾರೆ, ಡ್ರೆಸ್ಸಿಂಗ್ ರೂಮಲ್ಲಿ ಒಂದು ಮಾತನ್ನ ಆಡ್ತಾರೆ, ಏನು ಮಾತಾಡಿದ್ರು. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ತಾ ಬನ್ನಿ. ಆರ್ ಸಿ ಬಿ ತಂಡ ಸಖತ್ತಾಗಿ ಬ್ಯಾಟಿಂಗ್, ಬೌಲಿಂಗ್, ಫೀಲ್ಡಿಂಗ್ ಎಲ್ಲ ಮಾಡಿ ಡೆಲ್ಲಿ ವಿರುದ್ಧ ಗೆದ್ದಿದೆ. ಗೆದ್ದ ನಂತರ ಡ್ರೆಸ್ಸಿಂಗ್ ರೂಮಲ್ಲಿ ಪ್ರತಿ ಮ್ಯಾಚಲ್ಲೂ ಕೂಡ ಇಂಟರ್ವ್ಯೂ ಮಾಡ್ತಾರೆ. ನಮ್ಮ ಯುಜಿ ಚಹಲ್ ಅವ್ರನ್ನ ಕೇಳ್ತಾರೆ ಹೇಗಿತ್ತು ಅಂತ. ಅವರು ಹೇಳ್ತಾರೆ ಕೆ ಎಸ್ ಭರತ್ಗೆ ನಾನೇ ಕೂಡ ಕೋಚಿಂಗ್ ಕೊಟ್ಟಿರೋದು. ನೀವು ನೋಡ್ಬೋದು ಇಂದಿನ ಸುಮಾರು ವೀಡಿಯೋದಲ್ಲಿ ನಾನೇ ಕೋಚಿಂಗ್ ಕೊಟ್ಟಿರೋದು. ನಾನು ಆರ್ ಸಿ ಬಿ ತಂಡದ ನೆಕ್ಸ್ಟ್ ಬ್ಯಾಟಿಂಗ್ ಕೋಚ್ ಆಗ್ತೀನಿ ಅಂತ ಬೇರೆ ಹೇಳಿದ್ದಾರೆ. ನಿಜವಾಗ್ಲೂ ಎಂಥ ಫನ್ನಿ ಕ್ಯಾರೆಕ್ಟರು ನಮ್ಮ ಯುಜಿ ಚಹಲ್. ಬೌಲಿಂಗು ಕೂಡ ಸಖತ್ತಾಗಿ ಮಾಡಿದ್ರು, ಪ್ರಮುಖ ವಿಕೆಟ್ಗಳನ್ನು ತೊಗೊಂಡ್ರು. ಪೃಥ್ವಿ ಶಾನ ಔಟ್ ಮಾಡಿದ್ದು ನಮ್ಮ ಯುಜಿ ಚಹಲ್. ಪೃಥ್ವಿ ಶಾ ಔಟ್ ಆಗಿರಲಿ ಅಂದರೆ ತುಂಬ ತುಂಬ ಹೊಡಿತಾ ಇದ್ರು. ಅದಾದಮೇಲೆ ನಮ್ಮ ಮೈಕ್ ಎಸ್ ಎನ್ ಅವ್ರು ಹೇಳಿದ್ರು ಓಕೆ ಯು ಆರ್ ವೆಲ್ಕಮ್ ಆರ್ ಸಿ ಬಿ ಬ್ಯಾಟಿಂಗ್ ಕೋಚ್ ಅಂತ. ಅವರು ಕೂಡ ಒಂದು ಫನ್ನಿ ರಿಯಾಕ್ಷನ್ ಮಾಡಿದ್ರು. ಇದು ನಮ್ಮ ಯುಜಿ ಚಹಲ್ ಹೇಳಿದ್ದು ಮೈಕ್ ಎಸ್ ಎನ್ ಅವ್ರಿಗೆ, ನಾನು ಆರ್ ಸಿ ಬಿ ತಂಡದ ಬ್ಯಾಟಿಂಗ್ ಕೋಚ್ ಆಗ್ತೀನಿ ಅಂತ. ಸೂಪರ್ ಅಲ್ವಾ ಗೈಸ್, ಯುಜಿ ಚಹಲ್ ಅವರು ಇದೇ ಥರ ಫನ್ ಮಾಡ್ಕೊತಾ ಬರಲಿ. ನೆಕ್ಸ್ಟ್ ಮ್ಯಾಚು ಕೆ ಕೆ ಆರ್ ವಿರುದ್ಧ ಹೆವಿ ವಿಕೆಟ್ಸ್ನ ಪಡೀಲಿ. ಮೇಯ್ನು ಶುಭ್ನಮ್ ಗಿಲ್ ಮತ್ತು ವೆಂಕಟೇಶ್ ಅಯ್ಯರ್ ಅವರ ವಿಕೆಟ್ ಪಡಿಬೇಕು ನಮ್ಮ ಯುಜಿ ಚಹಲ್. ಆರ್ ಸಿ ಬಿ ತಂಡ ನಿನ್ನೆಯ ಮ್ಯಾಚ್ ಗೆದ್ದಿದೆ, ಮೂರನೇ ಒಂದು ಕ್ರಮಾಂಕ ಅಂದರೆ ಮೂರನೇ ಪಾಯಿಂಟ್ಸ್ ಟೇಬಲಲ್ಲಿದೆ, ಥರ್ಡ್ ಪೊಸಿಷನಲ್ಲಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೂಪರ್ವಾಗಿತ್ತು ನಿನ್ನೆಯ ಮ್ಯಾಚು. ಕೆ ಎಸ್ ಭರತ್ ಅವರು ಮ್ಯಾಚ್ ವಿನಿಂಗ್ ನಾಕ್ನ ಆಡಿದ್ರು. ವಿರಾಟ್ ಕೊಹ್ಲಿ ಪಡಿಕಾಲ್ ಮತ್ತೊಮ್ಮೆ ಫ್ಲಾಪ್ ಆದರು. ನೀವು ನಮ್ಮ ಟೆಲಿಗ್ರಾಮ್ ಚಾನಲ್ನ ಜಾಯ್ನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗ್ತಾ ಬನ್ನಿ. ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಟೆಲಿಗ್ರಾಮಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಕೇಳಿದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕು ಶೇರು ಕಮೆಂಟ್ ಮಾಡ್ತಾ ಇದೇ ಥರ ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿಗಂಟ ಸ್ಟೇ ಟ್ಯೂನ್. ಬಾಯ್ ಬಾಯ್.